ನಾಳೆ ಮಾರ್ಚ್ 5ರಂದು ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ನಮ್ಮ ಯಡಿಯೂರಪ್ಪನವರು ಬಜೆಟ್ ಮಂಡನೆ ಹಿನ್ನೆಲೆಯಲ್ಲಿ ರೈತರಿಗೆ ಸಿಹಿಸಿದ್ದಿಗಳು ಬಂದೇ ಬರ್ತವೆ. ಆದರೆ ರೈತರ ಸಾಲ ಮನ್ನಾ ಆಗುತ್ತೋ ಇಲ್ಲೋ ಎಂಬುದನ್ನು ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ನಮ್ಮ ಯಡಿಯೂರಪ್ಪನವರು ಬಜೆಟ್ ಮುಂಚೆ ಕೂಡ ತುಂಬ ರೀತಿಯ ಯೋಜನೆಗಳನ್ನು ಮಾಡಿದ್ದಾರೆ. ಸಪ್ತಪದಿ ಯೋಜನೆ ಇರ್ಬೋದು, BPL ಕಾರ್ಡ್ದಾರರು ಕೂಡ ಹೊಸ ಹೊಸ ಯೋಜನೆಗಳನ್ನು ಮಾಡಿದ್ದಾರೆ. ಅದೆಷ್ಟೇ ಅಲ್ಲದೆ ಬಜೆಟ್ ಮುನ್ನವೇ ರೈತರಿಗೆ ಬಡ್ಡಿ ಮನ್ನಾ ಸೌಭಾಗ್ಯವನ್ನು ಕೊಟ್ಟಿದ್ದರು. ಹೌದು, ಈಗಾಗಲೇ ಸುಸ್ತಿ ಮಾಡಿರುವ ಸಾಲವನ್ನು ಅಂತತ್ತು 10-15 ವರ್ಷಗಳಿಂದ ಸುಸ್ತಿಯಾದ ಸಾಲವನ್ನು ಯಾವುದೇ ಕಾರಣಕ್ಕೂ ಮನ್ನಾ ಮಾಡಿದ್ದಿಲ್ಲ. ಆದರೆ ಅದರ ಮೇಲಿರುವ ಬಡ್ಡಿಯನ್ನು ನಮ್ಮ ಯಡಿಯೂರಪ್ಪನವರು ಮನ್ನಾ ಮಾಡಿದರು. ಆದರೆ ರೈತರು ಸುಸ್ತಿ ಮೇಲಿರುವ ಸಾಲದ ಅಸಲನ್ನು ಬ್ಯಾಂಕ್ಗೆ ತುಂಬಿದರೆ ಆವಾಗ ಸಾಲದ ಮೇಲಿನ ಬಡ್ಡಿಯನ್ನು ಸರ್ಕಾರ ತುಂಬುತ್ತೆ ಎಂದು ಹೇಳಿದರು. ಇದು ಒಂದು ರೈತರಿಗೆ ಮತ್ತೊಂದು ಸಿಹಿಸುದ್ದಿಯನ್ನು ಯಡಿಯೂರಪ್ಪನವರು ಬಜೆಟ್ ಮುಂಚೆನೇ ಕೊಟ್ಟಿದ್ದರು. ಆದರೆ ಇದೀಗ ನಾಳೆ ಬಜೆಟನ್ನು ಮಂಡನೆ ಮಾಡಲಿದ್ದಾರೆ. ಈ ಒಂದು ಬಜೆಟ್ನಲ್ಲಿ ಯಾವ ರೈತರ ಸಾಲ ಮನ್ನಾ ಆಗುತ್ತೆ ಎಂಬುದು ಪ್ರಶ್ನೆ ಉಳಿದಿದೆ. ಈಗಾಗಲೇ ಸಹಕಾರಿ ಬ್ಯಾಂಕಿಗೆ 1,000 ಕೋಟಿ ರೂಪಾಯಿ ಹಣವನ್ನು ನಮ್ಮ ಯಡಿಯೂರಪ್ಪನವರು 3 ತಿಂಗಳ ಕೆಳಗಡೆ ಬಿಡುಗಡೆಯನ್ನು ಮಾಡಿದ್ದರು. ಸಾಲ ಮನ್ನಾ ಯೋಜನೆಯಡಿಯಲ್ಲಿ 1,000 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿದ್ದು, ಇದರಿಂದ ರೈತರಿಗೆ ಸಾಲ ಮನ್ನಾ ಯೋಜನೆ ಸಿಕ್ಕಿದೆ. ಆದರೆ ವಾಣಿಜ್ಯ ಬ್ಯಾಂಕ್ ಮತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ಆಗಿಲ್ಲ. ಈ ಬಾರಿ ಈ ಒಂದು ಯೋಜನೆ ಅಡಿಯಲ್ಲಿ ರೈತರ ಸಾಲ ಮನ್ನಾ ಆಗುವ ಒಂದು ಸಾಧ್ಯತೆಗಳು ಕೂಡ ಇದೆ. ಆದರೆ ಇದರ ಬಗ್ಗೆ ನಾವು ಕೂಡ ಖಚಿತವಾಗಿ ಹೇಳುವುದಿಲ್ಲ. ಎದಕ್ಕಂದರೆ ನಮಗೂ ಕೂಡ ಏನಾದರೂ ಖಚಿತ ಮಾಹಿತಿ ಸಿಕ್ಕಿಲ್ಲ. ಆದರೆ BJP ಅಧ್ಯಕ್ಷರು ಈ ಬಾರಿ ರೈತರಿಗೆ ಸಾಲ ಮನ್ನಾ ಯೋಜನೆ ಅಂಶವನ್ನು ಬಜೆಟ್ನಲ್ಲಿ ಮಂಡನೆ ಮಾಡಲಾಗುವುದು ಎಂದು ಒಬ್ಬರು BJP ಅಧ್ಯಕ್ಷರು ಭಾಷಣದಲ್ಲಿ ಹೇಳಿದ್ದಾರೆ. ಹೌದು ಗೆಳೆಯರೇ, BJP ಅಧ್ಯಕ್ಷರು ಮಾತನಾಡುವಾಗ ಬಜೆಟ್ನ ಬಗ್ಗೆ ಸುಳಿವನ್ನು ಕೂಡ ಕೊಟ್ಟಿದ್ದಾರೆ. ರೈತರಿಗೆ ಸಾಲ ಮನ್ನಾ ಯೋಜನೆಯನ್ನು ಯಡಿಯೂರಪ್ಪನವರು ತಮ್ಮ ಒಂದು ಬಜೆಟ್ನಲ್ಲಿ ಬರೆದು ಇಟ್ಟಿದ್ದಾರೆ ಮತ್ತು ಇದನ್ನು ಮಾರ್ಚ್ 5ರಂದು ಎಲ್ಲವನ್ನು ಕೂಡ ವಿವರವಾಗಿ ಹೇಳಲಿದ್ದಾರೆ. ರೈತರು ಯಾವುದೇ ಕಾರಣಕ್ಕೂ ಹೆದರುವ ಅವಶ್ಯಕತೆ ಇಲ್ಲ ಮತ್ತು ರೈತರಿಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಮೋಸ ಮಾಡುವುದಿಲ್ಲ ಎಂದು ಹೇಳಿದ್ದಾರೆ. ಮತ್ತು ರೈತರು ಯಾವುದೇ ಕಾರಣಕ್ಕೂ ಆತಂಕ ಪಡುವುದು ಬೇಡ. ರೈತರ ಆದಾಯವನ್ನು ಡಬಲ್ ಮಾಡುವುದು, ರೈತರಿಗೆ ಆರ್ಥಿಕ ನೆರವು ಕೊಡುವುದು ಈ ಬಾರಿ ಬಜೆಟ್ನ ಮುಖ್ಯ ಒಂದು ಸಂದೇಶವಾಗಿದೆ ಎಂದು ಹೇಳಿದ್ದಾರೆ. ಇದು ಹೇಳ್ತಾ ರೈತರಿಗೆ ಸಾಲ ಮನ್ನಾ ಸುಳಿವು ಕೂಡ BJP ಅಧ್ಯಕ್ಷರು ಕೊಟ್ಟಿದ್ದಾರೆ. ಆದರೆ ಯಾವ ಸಾಲ ಮನ್ನಾ ಆಗುತ್ತೆ, ಎಷ್ಟು ಸಾಲ ಮನ್ನಾ ಆಗುತ್ತೆ ಎಂಬುದನ್ನು ನಾವು ಕಾದು ನೋಡಬೇಕಾಗುತ್ತೆ. ಇನ್ನೂ ಕೇವಲ ಒಂದೇ ಒಂದು ದಿನ ಬಾಕಿ ಇದೆ. ನಾಳೆ 5 ಮಾರ್ಚ್ ನಾಳೆ ಬಜೆಟ್ ಮಂಡನೆ ಆಗಲಿದೆ. ರೈತರಿಗೆ ಎಲ್ಲ ವಿಡಿಯೋಗಳನ್ನು ಮತ್ತು ರೈತರ ಎಲ್ಲ ಯೋಜನೆಗಳನ್ನು ನಾವು ನಿಮಗೆ ತಂದು ಕೊಡುತ್ತೇವೆ. ಮತ್ತು ನೀವು ಕೂಡ ರೈತರಾಗಿದ್ದರೆ ಕಮೆಂಟ್ನಲ್ಲಿ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡ್ತಾ ಆಲ್ ಬಟನ್ ಕ್ಲಿಕ್ ಮಾಡಿದರೆ ನಾವು ಹಾಕೋ ನಾಳಿನ ಬಜೆಟ್ ವಿಡಿಯೋಗಳು ಎಲ್ಲವೂ ಕೂಡ ನಿಮಗೆ ಉಚಿತವಾಗಿ ಮೊಬೈಲಲ್ಲಿ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಿ.